ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆ ಸಿ ಸಿ ಟಾಕ್ಸ್ಗೆ ಸ್ವಾಗತ. ನಾವು ಇಂದು ಸ್ಯಾಂಡಲ್ವುಡ್ನಲ್ಲೇ ಬಾಕ್ಸ್ ಆಫೀಸ್ ಸುಲ್ತಾನ ಎಂದು ಹೆಸರು ಪಡೆದಿರುವಂಥ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಫ್ಲಾಪ್ ಸಿನಿಮಾಗಳು ಯಾವುವು ಎಂಬುದರ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನೀವು ಡಿ ಬಾಸ್ ರವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಶೇರ್ ಮಾಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಫ್ಲಾಪ್ ಸಿನಿಮಾಗಳಲ್ಲಿ ಮೊದಲನೇದಾಗಿ 2002 ತೆರೆ ಕಂಡಂಥ ನಿನಗೋಸ್ಕರ ಸಿನಿಮಾವನ್ನು ಯೋಗೇಶ್ ಹುಣಸೂರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಫ್ಲಾಪ್ ಆಯಿತು. ಕಿಟ್ಟಿ ಈ ಸಿನಿಮಾವು ಕೂಡ 2002 ತೆರೆ ಕಂಡಂಥ ಸಿನಿಮಾ. ಈ ಸಿನಿಮಾವನ್ನು ಜಿ ಕೆ ಮುದ್ದುರಾಜ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ನೀನಂದರೆ ಇಷ್ಟ ಈ ಸಿನಿಮಾವು 2003 ರಿಲೀಸ್ ಆಗಿತ್ತು. ಈ ಸಿನಿಮಾವನ್ನು ಬಿ ಮಲ್ಲೇಶ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕೂಡ ಫ್ಲಾಪ್ ಆಯಿತು. ಕುಶಲವೇ ಕ್ಷೇಮವೇ ಈ ಸಿನಿಮಾವು 2003 ತೆರೆ ಕಂಡಿತ್ತು. ಈ ಸಿನಿಮಾವನ್ನು ಎಸ್ ಮಹೇಶ್ ದಾಸ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಯಿತು. ಲಂಕೇಶ್ ಪತ್ರಿಕೆ ಈ ಸಿನಿಮಾವು ಕೂಡ 2003 ತೆರೆ ಕಂಡಿತು. ಈ ಸಿನಿಮಾವನ್ನು ಇಂದ್ರಜಿತ್ ಲಂಕೇಶ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ನಮ್ಮ ಪ್ರೀತಿಯ ರಾಮು ಈ ಸಿನಿಮಾವು ಕೂಡ 2003 ತೆರೆ ಕಂಡಿತ್ತು. ಈ ಸಿನಿಮಾವು ಸಂಜಯ್ ವಿಜಯ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕೂಡ ಫ್ಲಾಪ್ ಆಯಿತು. ಅಣ್ಣವರು ಈ ಸಿನಿಮಾವು 2003 ತೆರೆ ಕಂಡಿತ್ತು. ಈ ಸಿನಿಮಾವನ್ನು ಎನ್ ಓಂ ಪ್ರಕಾಶ್ ರಾವ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಯಿತು. ದರ್ಶನ್ 2004 ತೆರೆ ಕಂಡಂಥ ಈ ಸಿನಿಮಾವನ್ನು ಕಿಟ್ಟಿ ರಮೇಶ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಯಿತು. ಸರದಾರ ಈ ಸಿನಿಮಾವು 2004 ತೆರೆ ಕಂಡಿದ್ದು. ಈ ಸಿನಿಮಾವನ್ನು ಪಿ ಎನ್ ಸತ್ಯರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಆಯಿತು. ಶಾಸ್ತ್ರಿ 2005 ತೆರೆ ಕಂಡಂಥ ಈ ಸಿನಿಮಾವನ್ನು ಪಿ ಎನ್ ಸತ್ಯರವರು ನಿರ್ದೇಶನ ಮಾಡಿದ್ದಾರೆ. ಹಾಗೆ ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ತಂಗಿಗಾಗಿ 2006 ತೆರೆ ಕಂಡಂಥ ಈ ಸಿನಿಮಾವನ್ನು ಪಿ ಎನ್ ಸತ್ಯರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಕೂಡ ಫ್ಲಾಪ್. ಭೂಪತಿ 2007 ತೆರೆ ಕಂಡಂಥ ಭೂಪತಿ ಸಿನಿಮಾವನ್ನು ಎಸ್ ಗೋವಿಂದರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಕೂಡ ಫ್ಲಾಪ್ ಆಯಿತು. ಅನಾಥರು 2007 ತೆರೆ ಕಂಡಂಥ ಈ ಸಿನಿಮಾವು ಕೂಡ ಫ್ಲಾಪ್ ಆಯಿತು. ಈ ಸಿನಿಮಾವನ್ನು ಸಾಧು ಕೋಕಿಲರವರು ನಿರ್ದೇಶನ ಮಾಡಿದ್ದಾರೆ. ಅರ್ಜುನ್ 2008 ತೆರೆ ಕಂಡಂಥ ಈ ಸಿನಿಮಾವನ್ನು ಶಾವರಾಜ್ ಶಿಂದೆರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಫ್ಲಾಪ್. ಅಬ್ಬಾಯ್ 2009 ತೆರೆ ಕಂಡಂಥ ಈ ಸಿನಿಮಾವು ವಿ ಹರಿಕೃಷ್ಣರವರ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಈ ಸಿನಿಮಾದ ರಿಸಲ್ಟ್ ಕೂಡ ಫ್ಲಾಪ್ ಆಯಿತು. ಪ್ರಿನ್ಸ್ 2011 ತೆರೆ ಕಂಡಂಥ ಈ ಸಿನಿಮಾವನ್ನು ಏನು ಓಂ ಪ್ರಕಾಶ್ ರಾವ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಕೂಡ ಫ್ಲಾಪ್. ಅಂಬರೀಷ್ 2014 ತೆರೆ ಕಂಡಂಥ ಈ ಸಿನಿಮಾವನ್ನು ಕೆ ಮಹೇಶ್ ಸುಖಧರೆಯರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ರಿಸಲ್ಟ್ ಕೂಡ ಫ್ಲಾಪ್. ವಿರಾಟ್ 2016 ತೆರೆ ಕಂಡಂಥ ಎಚ್ ವಾಸುರವರ ನಿರ್ದೇಶನದಲ್ಲಿ ಮೂಡಿಬಂದಂಥ ಈ ಸಿನಿಮಾವು ಕೂಡ ಫ್ಲಾಪ್ ಆಯಿತು. ಹಾಗೆ 2017 ತೆರೆ ಕಂಡಂಥ ಚಕ್ರವರ್ತಿ ಸಿನಿಮಾವು ಕೂಡ ಫ್ಲಾಪ್ ಆಯಿತು. ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಸ್ರವರ ಫ್ಲಾಪ್ ಸಿನಿಮಾಗಳ ಬಗ್ಗೆ ತಿಳಿದುಕೊಂಡೆವು. ಹಾಗೆಯೇ ಈ ಸಿನಿಮಾಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಯಾವ ಸಿನಿಮಾ ಹಿಟ್ ಆಗಬಹುದಿತ್ತು, ಬ್ಲಾಕ್ ಬಸ್ಟರ್ ಹಿಟ್ ಆಗಬಹುದಿತ್ತು ಎಂಬುದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವು ಚಾಲೆಂಜಿಂಗ್ ಸ್ಟಾರ್ ಡಿ ಬಸ್ರವರ ಅಭಿಮಾನಿಯಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಬ್ಬ ನಾಯಕ ನಟನ ಫ್ಲಾಪ್ ಸಿನಿಮಾಗಳು ಯಾವುವು ಎಂಬುದರ ಬಗ್ಗೆ ತಿಳಿಯೋಣ. ಎಲ್ಲರಿಗೂ ನಮಸ್ಕಾರ.